ನಮಸ್ತೆ. ಈಗ ಬಿಜೆಪಿ ಬಂದಿರುವ ಒಂದು ವರ್ಷ ಆಮೇಲೆ ಒಂದು ತಿಂಗಳಾಯ್ತು ಅಧಿಕಾರಕ್ಕೆ ಬಂದು, ಇದು ವಾರ್ಡಲ್ಲಿ ಏನು ಕೆಲಸ ಮಾಡಿದ್ರೆ, ಸಿರಾ ತಾಲೂಕು ಏನು ಅಭಿವೃದ್ಧಿ ಮಾಡಿದ್ರೆ ಅಂತ ಕೆಲವರು ಶೂನ್ಯ ಅಂತ ಹೇಳ್ತಾರೆ. ಆದರೆ ನೀವು ಅಭಿವೃದ್ಧಿ ಮಾಡಿದ್ರೆ ಈ ಕಾರಣಕ್ಕೆ ನಗರಸಭೆ ಚುನಾವಣೆ ನಡೀತಾ ಇದೆ, ಕಾಂಗ್ರೆಸ್ ಚುನಾವಣೆ ಯಾಕೆ ಮತಾಯಿತು ಮಾಡಬೇಕು? ಭಾರತೀಯ ಜನತಾ ಪಾರ್ಟಿಗೆ ಈ ಕ್ಷೇತ್ರದಲ್ಲಿ ಮತವನ್ನು ಯಾಕೆ ಕೊಡಬೇಕು ಅಂತ ನೀವು ಪ್ರಶ್ನೆ ಮಾಡೋದಾದರೆ, ಪ್ರಶ್ನೆ ಕೇಳೋದಾದರೆ, ಕಳೆದ 3 ವರ್ಷ 4 ವರ್ಷ ಆಯಿತು. ಅಧಿಕಾರ ನಗರಸಭೆ ಅಧಿಕಾರ ಅವಧಿ ಮುಗಿದು 3 ವರ್ಷಕ್ಕೆ ದಾಟಿದೆ. 4 ವರ್ಷದಲ್ಲಿ ನಗರ ಎಷ್ಟೆಲ್ಲ ಅಭಿವೃದ್ಧಿಯ ಹಿಂದೆ ಸರಿದಿದೆ ಅಂತಕ್ಕಂಥದ್ದು, ನಗರದ ಮತದಾರರು ಎಷ್ಟು ಮನ ನೊಂದಿದ್ದಾರೆ ಅಂತಕ್ಕಂಥದ್ದು ಭಾಳಷ್ಟು ಅವರೇ ಕೂಡ ಮನಗಂಡಿರ್ತಕ್ಕಂಥದ್ದು, ಪ್ರತಿಯೊಬ್ಬ ಮತದಾರನೇ ಮನಗಂಡಿರ್ತಕ್ಕಂಥದ್ದು. ಈಗ ಮತವನ್ನು ಯಾಕೆ ಕೊಡಬೇಕು ಅನ್ನೋದಾದ್ರೆ, ಸಾಕಷ್ಟು ಬಾರಿ ಈಗಾಗಲೇ ಕಾಂಗ್ರೆಸ್ JDS ಎಲ್ಲ ಪಕ್ಷಗಳಿಗೆ ಹಾಗೂ ಸ್ಥಳೀಯವಾಗಿ ಎಲ್ಲ ನಿಮ್ಮ ಏರಿಯಾದ ವಾರ್ಡಿನ ಎಲ್ಲ ವ್ಯಕ್ತಿಗಳನ್ನು ನೋಡಿ ಆಯ್ಕೆ ಮಾಡಿ ಅದರಿಂದ ಆಗಿರ್ತಕ್ಕಂಥ ಅನುಕೂಲ ಅನಾನುಕೂಲಗಳನ್ನು ನೀವು ಆಲ್ರೆಡಿ ಕಂಡಿದ್ದೀರಿ, ಈಗಾಗಲೇ ನೀವು ಕಂಡಿದ್ದೀರಿ. ಈಗ ಹೊಸದಾಗಿ ಈ ಪಕ್ಷವನ್ನು ಈ ನಗರದಲ್ಲಿ ಈ ಬಾರಿ ಹೊಸದಾಗಿ ಒಂದು ಅವಕಾಶವನ್ನು ಕೊಟ್ಟು ನೋಡಿದ್ರೆ ಅಭಿವೃದ್ಧಿಗೆ ಒಂದು ಒಳ್ಳೆ ಅವಕಾಶ ಆಗ್ತದೆ, ಸೇವೆ ಮಾಡಲಿಕ್ಕೆ ಒಂದು ಒಳ್ಳೆ ಅವಕಾಶ ಆಗ್ತದೆ ಅಂತಕ್ಕಂಥ ಭರವಸೆಯನ್ನು ನಾನು ತುಂಬರುದರಿಂದ ಕೊಡ್ತಾ ಇದ್ದೀನಿ. ಜೊತೆಗೆ 4 ವರ್ಷ ನಮಗೆ ಅಧಿಕಾರ ಇಲ್ಲ, ನಾವು ಸೋತ್ವಿ. 2018 ಚುನಾವಣೆಯಲ್ಲಿ ನಾವು ಚುನಾವಣೆಯನ್ನು ಸೋತ್ವಿ ಅಂತೇಳಿ ಆ ಹತಾಶೆಯಿಂದನ ಕಾಂಗ್ರೆಸ್ ಮುಖಂಡರಿಗೆ ಕುಮ್ಮ ಕೊಟ್ಕೊಂಡು ನನಗೆ ಆ ಕ್ಯಾಟಗರಿ ಬಂದಿಲ್ಲ, ಈ ಕ್ಯಾಟಗರಿ ಬಂದಿಲ್ಲ ಅಂತೇಳಿ ಸಾಕಷ್ಟು ಸುಮ್ಮನೆ ಕೋರ್ಟ್ಗಳಲ್ಲಿ ಅರ್ಜಿಗಳನ್ನು ಹಾಕ್ಕೊಂಡು ಇಲ್ಲ ಸಲ್ಲದ ಅರ್ಜಿಗಳನ್ನು ಹಾಕ್ಕೊಂಡು ಅದರದೇ ಒಂದು ದಂಧೆಯನ್ನು ಮಾಡಿಕೊಂಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷ ಇವತ್ತು ಯಾವ ನೈತಿಕತೆಯನ್ನು ಇಟ್ಕೊಂಡು ನಗರದ ಜನಗಳ ಮುಂದೆ ಮತವನ್ನು ಯಾಚನೆ ಮಾಡ್ತಾಯಿದೆ ಅಂತೇಳಿ ನನಗಂತೂ ಭಾಳ ಬೇಸರದ ಸಂಗತಿ. ಅವ್ರಿಗೂ ಅರ್ಥ ಆಗಬೇಕು, ಇಷ್ಟು ವರ್ಷ ನಗರದ 4 ವರ್ಷ ನಗರದ ಜನವನ್ನು ಹೆಣಗಾಡಿಸಿದ್ರು, ನಮಗೆ ಆಗಲಿ 1 ದಿನ 2 ದಿನ ಯಾವುದಾದ್ರೂ ಜೀವನದಲ್ಲಿ ಅನಾನುಕೂಲ ಆದಾಗ ಇವಾಗ ಹೇಳ್ತಾರೆ ಕೋವಿಡ್ ಬಂದು ಹಂಗಾಯಿತು ಹಿಂಗಾಯಿತು ಅದು ಇದು ಅಂತ, ಸಾಕಷ್ಟು ಸಮಾಜಕ್ಕೆ ಅನಾನುಕೂಲ ಆಗಿರೋದು ಸರಿನೇ. ಅದೇ ರೀತಿಯಲ್ಲಿ ಈಗಲೂ ಕೂಡ 4 ವರ್ಷ ಅಭಿವೃದ್ಧಿ ಕುಂಠಿತ ಆಯ್ತಲ್ಲ, 4 ವರ್ಷನ ಅಭಿವೃದ್ಧಿನ ಮುಂದಕ್ಕೆ ತಳ್ಳಬೇಕು ಅಂತ ಎಷ್ಟು ಕಷ್ಟ ಆಗ್ತದೆ ಹೇಳಿ. ಆ ರೀತಿಯಾಗಿ ಇವರಿಗೆ ಬುದ್ಧಿಯನ್ನು ಕಲಿಸ್ಬೇಕು ಅಂತಂದರೆ ಈ ಸಾರಿ ಅವ್ರಿಗೆ ಯಾವುದೇ ರೀತಿಯಾದಂಥ ಮತಗಳನ್ನು ಕೊಡದೆ BJPಯನ್ನು ಬೆಂಬಲಿಸ್ತಕ್ಕಂಥದ್ದು ಸೂಕ್ತ ಅಂತೇಳಿ ನನ್ನ ಭಾವನೆ. 4 ವರ್ಷ ಜನದ ಕಷ್ಟ ಕಾರ್ಪಣ್ಯಗಳ ಜೊತೆ ಆಟಾಡಿದ್ರು, ಅರ್ಜಿಗಳನ್ನು ಹಾಕ್ಕೊಂಡು ತಮಾಷೆಗಳನ್ನ ಮಾಡಿಕೊಂಡು ಕೇಸ್ಗೆ ಏನು ಪದೇ ಪದೇ ಕೇಸ್ಗಳು, ಅವ್ರಿಗೆ ಅಧಿಕಾರ ಇಲ್ಲ, ಇನ್ನೆಲ್ಲಿ ಬೇರೆ ಪಕ್ಷಕ್ಕೆ ಅಧಿಕಾರ ಸಿಗ್ತದೆ, BJPಗೆ ಸಿಗ್ತದೆ, JDSಗೆ ಸಿಗ್ತದೆ ಅನ್ನೋ ಕಾರಣದಿಂದ ಅಲ್ಲಿ ಇಲ್ಲಿ ಸಲ್ಲದ ಅರ್ಜಿಗಳನ್ನು ಹಾಕ್ಕೊಂಡು ಅವ್ರ ಸ್ವಹಿತಾಸಕ್ತಿಗೆ ಜನರ ಜೀವನದ ಜೊತೆ 4 ವರ್ಷ ಆಟಾಡಿದ್ರಲ್ಲ, ಅವರು ಎಷ್ಟು ಅಭಿವೃದ್ಧಿ ಕುಂಠಿತ ಆಯಿತು, ಎಷ್ಟು ಜನಗಳಿಗೆ ನೋವಾಯಿತು, ಇವನ್ನೆಲ್ಲ ಕೇಳೋರಾರು ಅಧಿಕಾರಿಗಳು, ಅವ್ರು ಇವರು ಯಾರು ತಿನ್ಕೊಂಡೇನೋ ಹಾಳಾಗೆದ್ದು ಗಬ್ಬೆದ್ದೋಯ್ತು, ಇದನ್ನು ಪ್ರಶ್ನೆ ಮಾಡಾರು. ಈ ಪ್ರಶ್ನೆಗೆ ಉತ್ತರವನ್ನು ಬೇರೆ ಪಕ್ಷಕ್ಕೆ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಕೊಡೋದ್ರ ಮೂಲಕ ಆ ಒಂದು ಪಾಠವನ್ನು ಕಲಿಸ್ಬೇಕು ಅಂತೇಳಿ ಈ ನಗರದ ಎಲ್ಲ ಮತದಾರರಿಗೆ ಹೃತ್ಪೂರ್ವಕವಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಜೊತೆಗೆ ಉತ್ತಮವಾದಂಥ ಶಾಸಕರು ಸಿಕ್ಕಿದ್ದಾರೆ, ಅವರು ನಿಮ್ಮ ಜೊತೆಯಲ್ಲಿ ಇರ್ತಾರೆ, ಎಲ್ಲವೂ ಕೂಡ ಅಭಿವೃದ್ಧಿಗೆ ಸಾಕಷ್ಟು ಒಳ್ಳೆಯದಾಗ್ತದೆ ಅಂತೇಳಿ ನಿಮ್ಮೆಲ್ಲರಿಗೂ ಕೂಡ ಸವಿನಯವ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ದಯಮಾಡಿ ಭಾರತೀಯ ಜನತಾ ಪಾರ್ಟಿಗೆ ಮತ ನೀಡೋದ್ರ ಮುಖಾಂತರ ಭ್ರಷ್ಟ ವ್ಯವಸ್ಥೆ ಅದಾಗೇನೆ ಶಿರಾ ನಗರದಲ್ಲಿ ಯಾವ ರೀತಿಯಾದಂಥ ಹಲವಾರು ವಿಚಾರಗಳು ಬಾಯ್ಬಿಟ್ಟು ಹೇಳಕ್ಕೆ ಹೋದರೆ ಸಮಯ ಅದು ಸರಿಯಲ್ಲ. ಹಲವಾರು ವಿಚಾರಗಳಲ್ಲಿ ಏನೆಲ್ಲ ಸಮಸ್ಯೆಗಳಾಗಿದೆ, ಯಾವ ಮಾನದಂಡವನ್ನು ಇಟ್ಕೊಂಡು ಭಾರತೀಯ ಜನತಾ ಪಾರ್ಟಿಗೆ ನೀವು ಓಟ್ ಕೊಟ್ರಿ, ಅದೇ ಮಾನದಂಡವನ್ನು ಇಟ್ಕೊಂಡು ಈ ನಗರ ಕೇಂದ್ರ ಸ್ಥಾನ ಅದೇ ಮಾನದಂಡವನ್ನೇ ಇಟ್ಕೊಂಡು ಈಗಲೂ ಕೂಡ ಭಾರತೀಯ ಜನತಾ ಪಾರ್ಟಿಗೆ ಓಟ್ ಕೊಟ್ಟರೆ ಸಾಕಷ್ಟು ಒಳ್ಳೆಯದಾಗ್ತದೆ, ನಿಮ್ಮ ಎಲ್ಲ ಶ್ರೇಯರ್ ಅಭಿವೃದ್ಧಿ ನಗರದ ಎಲ್ಲ ಅಭಿವೃದ್ಧಿಗಳಿಗೆ ಸಾಕಷ್ಟು ಮನ್ನಣೆ ಸಿಗ್ತದೆ ಅಂತೇಳಿ ನಿಮ್ಮೆಲ್ಲರಿಗೂ ಕೂಡ ಮತಯಾಚನೆ ಮಾಡ್ತಾ ಇದ್ದೀನಿ. ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಅಭ್ಯರ್ಥಿಗೂ ಕೂಡ ಮತ ನೀಡೋದ್ರ ಮುಖಾಂತರ ಅಭಿವೃದ್ಧಿಪೂರ್ವಕವಾಗಿ ಕೆಲಸ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡಿ ಅಂತೇಳಿ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. 24 ವಾರ್ಡ್ನಲ್ಲಿ ಸರ್ ಈಗ ನಮ್ಮ ಪ್ರಕಾರ ಸರಿಸುಮಾರು 12 ರಿಂದ 13 ಸ್ಥಾನಗಳನ್ನು ಖಂಡಿತವಾಗ್ಲೂ ಗೆದ್ದೇ ಗೆಲ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ತುಂಬಾ ಇದೆ. ನೋಡೋಣ, ಮತದಾರರು ಈ ಸಾರಿ ಬದಲಾವಣೆಯನ್ನು ಬಯಸಿದ್ದಾರೆ ಅಂತೇಳಿ ಆಲ್ರೆಡಿ ಒಂದು ತಳಮಟ್ಟದ ವರದಿಯನ್ನು ತಗೊಂಡಿದ್ದೀವಿ. ಸಹಜವಾಗಿ ಬದಲಾವಣೆ ಬಯಸಿದ್ರದು ನಿಜ, ಬದಲಾವಣೆ ಆಗೋದು ನಿಜ. 10 ರಿಂದ 12 ಸ್ಥಾನಗಳು ಖಚಿತವಾಗಿ ಭಾರತೀಯ ಜನತಾ ಪಾರ್ಟಿಗೆ ಒಲಿತದೆ ಅಂತೇಳಿ
ವಿಶ್ವಾಸವನ್ನು ವ್ಯಕ್ತಪಡಿಸ್ತೀನಿ. ನಗರಸಭೆ ಅಧ್ಯಕ್ಷ ಚುನಾವಣೆ ಇದೆ, ಅಧ್ಯಕ್ಷ ಚುಣಿ ಇರುತ್ತೆ. ನಗರಸಭೆ ಅಧ್ಯಕ್ಷ ಚುಕ್ಕಾಣಿ ಈಗ ಬಿಜೆಪಿ ಬಲದ ಸಂಖ್ಯಾಬಲಗಳು ಎಷ್ಟು ಬರ್ತವೆ ಅನ್ನೋದರ ಆಧಾರದ ಮೇಲೆ ನಗರಸಭೆ ಅಧ್ಯಕ್ಷ ಚುಕ್ಕಾಣಿ ಹಿಡಿತದೆ ಅನ್ನೋದಾಗ್ತದೆ. ಸ್ವತಂತ್ರ ಅಭ್ಯರ್ಥಿಗಳು ಗೆಲ್ತಾರೆ, ಇನ್ನೂ ಅನ್ಯ ಪಕ್ಷದ ಅಭ್ಯರ್ಥಿಗಳು ಗೆಲ್ತಾರೆ. ನಾವು 12-13 ಸ್ಥಾನಗಳನ್ನು ಪಡ್ಕೊಂಡ್ರೆ ನಮಗೆ ಅಧ್ಯಕ್ಷ ಚುಕ್ಕಾಣಿ ಹಿಡಲಿಕ್ಕೆ ಸಾಕಷ್ಟು ದಾರಿ ಸುಗಮ ಆಗ್ತದೆ. ಹಾಗಾಗಿ 12-13 ಸ್ಥಾನಗಳನ್ನು ನಾವು ಗೆಲ್ತೀವಿ ಅಂತಕ್ಕಂಥ ವಿಶ್ವಾಸ ಅದರಲ್ಲಿ ಏರುಪೇರು ಆಗ್ಬೋದು. ವಿಶ್ವಾಸ ಅಂತಕ್ಕಂಥದ್ದು ಕೂಡ 12-13 ಸ್ಥಾನಗಳನ್ನು ಖಂಡಿತವಾಗ್ಲೂ ಗೆಲ್ತೀವಿ. ಅಷ್ಟು ಸ್ಥಾನಗಳು ನಮಗೆ ಭದ್ರಾದರೆ ಖಂಡಿತವಾಗ್ಲೂ ಅಧಿಕಾರ ಚುಕ್ಕಾಣಿಯನ್ನು ನಾವೇ ಹಿಡಿತೀವಿ, ಯಾವುದೇ ಕಾರಣಕ್ಕೂ ಯಾರಿಗೂ ಅವಕಾಶ ಕೊಡೋದಿಲ್ಲ. ಓಕೆ ಸರ್, ಥ್ಯಾಂಕ್ ಯು.